ಶ್ರೀ ವಾದಿರಾಜ ವಿರಚಿತ ಶ್ರೀ ರುದ್ರದೇವರ ಸುಳಾದಿ. ಅಂಬಿಕಾಪತಿ ಉಮಾಪತಿ ಎಂದು ವೇದ ತ್ರಯಂಬಕನ ಗೌರಿಯರಸನ ತುತಿ ಸುತಿದಕೋ ಸಾಂಬ ಶಿವನೆಂಬುವನು ಇವನೇ ಆದೆಡೆ ಜಡೆಯ ಸಂಭ್ರಮದಿಂದ ಗಂಗೆ ಗರ್ವಿಸುವಳು. ಡಂಭ ಏಕೋ ರುದ್ರನ್ ಅದ್ವಿತೀಯ ವದಂತೌ ಎಂಬ ಶ್ರುತಿ ಇನ್ನೊಬ್ಬ ಶಿವನಿಗವ ಸಖನು. ಒಡಂಬಡದು ವಿಷ್ಣುವೆಂಬವತಾರ ಮೂಲರೂಪ ಸಂಭವಿಪ ಬ್ರಹ್ಮ ರುದ್ರರ ಸೃಷ್ಟಿಗೆ ಇಂಬು ಸಲ್ಲುವುದು. ಸೃಷ್ಟ್ಯಾಧಿಕ ಏಕೋ ಮಹಾನಿ ಎಂಬ ಹಿರಿಯರ ಮತವ ಸುಮತವೆಂದು ನಂಬು. ಧನುಜ ಸ್ತಂಭ ಸಂಭವ ರುದ್ರ ಶೀರ್ಷಕನು ಪುರಹರನೆಗಡ ಅಂಬುಜಾಕ್ಷ ಹಯವದನ ಅಖಿಳರೊಡೆಯ. 6 ಪುರಾಣ ಗೌರಿಯ ಗಂಡನವು ಮತ್ತಾರು ಪುರಾಣ ಚತುರಮುಖನವು. 6 ಪುರಾಣ ಹಯವದನನವು ತೋರೋ ಸಾಂಬ ಶಿವನ ಪುರಾಣವ. ಭಾರತ ಪುರಾಣದೊಳಗಿಲ್ಲದ ಕಾರಣ ಶಶ ಶೃಂಗ ನಿನ್ನ ಶಿವ. ಕೈಲಾಸ ರುದ್ರನದು ವೈಕುಂಠಲೋಕ ನಮ್ಮ ಶ್ರೀಲೋಲ ನಿಹಲೋಕ. ಜಲಜ ಸಂಭವನಿಗೆ ಮೂಲೋಕವಲ್ಲದೆ ಮೇಲಿನ ಸತ್ಯಲೋಕ. ಪೇಳೋ ನಿನ್ನ ಸಾಂಬ ಶಿವನ ಲೋಕ. ಕೂಳ ಜನರೊಡನಾಡದಿರು ದುರುಕ್ತಿಯನು ಬಿಡು. ಸಾರೋ ಸಜ್ಜನ ಕುಲದೈವ ಹಯವದನನ್ನ ಆಳಾಗಿ ಬದುಕು. ಶ್ರೀಹರಿ ಸರ್ವೋತ್ತಮನೆಂಬ ಸಾರಮತವನು ಸೇವಿಸು ಮನುಜ. ಶ್ರುತಿ ಪುರಾಣದೊಳಿಲ್ಲದ ಕ್ಷಿತಿಯೊಳ್ ಅರ್ಚನೆಗಲ್ಲದಾದಿತಿ. ದೇವಕ್ಕಳಲ್ಲದ ಮತಿವಂತರ ನಿಲ್ಲದ ಮತವಿದ್ಯಾತಕೋ ಸಲ್ಲದು. ನಮ್ಮ ಗತಿ ಹಯವದನ ಬಲ್ಲಿದ. ಪರಶಿವ ನಿರಾಕಾರನಾದೆಡೆ ನಿರ್ಗುಣ ಬೊಮ್ಮ. ಹರ ಶಿವಾದಿ ಹೆಸರು ಪಂಚಮುಖನಿಗಲ್ಲದೆ ಸಲ್ಲ. ಶರೀರ ವೆರಸಿದಡೆ ಜನ್ಮ ಮರಣಗಳು ಬಿಡವು. ನಿನ್ನ ದುರುತ್ಸಾಹ ಬರಿದೆ ಹೋಯಿತು. ಪರಶಿವ ಪರದೇವನೆಂದು ವಾಸುದೇವಗೆ ಸಾಸಿರ ನಾಮದೊಳಿದ್ದ ಕಾರಣ. ಪರಶಿವನೇ ಪೆರತೊಬ್ಬ ಶಿವನಿಲ್ಲ ಪರಾತ್ಪ ಪರ ನಮ್ಮ ಸಿರಿದೇವಿಯರಸ ಹಯವದನ ಕಾಣೋ. ತ್ರಯ ತ್ರಿಂಶ ದ್ವೈದೇವ ಸೋಮಪ ಎಂದು ಪ್ರಿಯಾತ್ ಪ್ರಿಯಧಾಮ ಮೂವರು ಜೀವರು ನಿಶ್ಚಯಿಸಿ ಪೇಳಿದ ಕಾರಣದಿ. ಇನ್ನೊಂದು ಹದ್ದೈವ ಮತ್ತೆಲ್ಲುಹುದೋ ನ್ಯಾಯವೆಲ್ಲಿಹುದೋ. ಪೇಳಿಲೋ ಕುವಾದಿ ನ್ಯಾಯ ಕೋವಿದರೊಳು ಶ್ರೀ ಹಯವದನನ ಬೊಮ್ಮ ಶಿವರೆಂಬೋ. ಈ ನ್ಯಾಯವು ತಪ್ಪದು ಇನ್ನೊಬ್ಬರೊಪ್ಪರೋ. ಹಯವದನನೇ ಗತಿ ಹಯವದನನೇ ಪತಿ. ಹಯವದನನೇ ಸುರಪತಿ ಸುರಾಸುರರುಗಳಿಗೆ. ಇತಿ ಶ್ರೀ ವಾದಿರಾಜ ವಿರಚಿತ ಶ್ರೀ ರುದ್ರದೇವರ ಸುಳಾದಿ ಸಂಪೂರ್ಣಂ.